ಇದು ಒಂದ್ ಜೀವನನಾ? ಏನ್ ಕಸ ಗುಡಿಸಿದ್ಯಲ್ಲ ಕಸ ನೋಡಲ್ಲಿ. ನನ್ ಕೈ ಕಸ ಗುಡ್ಸಕ್ಕಾಗಲ್ಲ. ಅದು ಬೇಬಿ ಎಷ್ಟೇ ಕಸ ಗುಡ್ಸಿದ್ರು ಸೈಡಲ್ಲೆಲ್ಲ ಕಸ ಇದ್ದೇ ಇರತ್ತೆ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ನೀನೇನಾದ್ರು ಒಂದು ಐಡಿಯಾ ಕೊಡು ಪ್ಲೀಸ್. ಅಷ್ಟೇ ತಾನೇ, ಬಾ ನನ್ ಜೊತೆ. ಸರಿ ಬೇಬಿ. ನಿನ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗೋ ಜಾಗ ಅಂದ್ರೆ ಒಂದೇ ಒಂದು, ಅದೇ ಹಾಟ್‌ಸ್ಟಾರ್ ಎಕ್ಸ್ಕ್ಲೂಸಿವ್. ತುಂಬಾ ಬ್ರಾಂಚಸ್ ಇದೆ. ಇಲ್ಲಿ ಎಲ್ಲಾ ತರ ಹೋಮ್ ಅಪ್ಲಯನ್ಸಸ್ ಹಾಗೂ ಎಲೆಕ್ಟ್ರಿಕ್ ಐಟಮ್ಸ್ ಗಳು ಸಿಗುತ್ತೆ. ಇಲ್ಲಿ ಸೂಪರ್ ಆಗಿರೋ ವಾಕ್ಯೂಮ್ ಕ್ಲೀನರ್ ಸಿಗುತ್ತೆ. ಇದರ ಪ್ರೈಸ್ ಬಂದು 6999. ಆದ್ರೆ ಇವರು ಫೆಸ್ಟಿವಲ್ ಆಫರ್ ಅಂತ 3999 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಇದು ಯಾವ ತರ ಕೆಲಸ ಮಾಡುತ್ತೆ ಅಂತ ಅಂದ್ರೆ, ಮಣ್ಣು, ಕಲ್ಲು, ಧೂಳು, ಗಲೀಜು ಏನೇ ಧೂಳಿದ್ರು ಎಷ್ಟೇ ಧೂಳಿದ್ರು ಕಂಪ್ಲೀಟ್ ಆಗಿ ಕ್ಲೀನ್ ಮಾಡುತ್ತೆ. ಬರೀ ಅಷ್ಟೇ ಅಲ್ಲ, ಮ್ಯಾಟ್ ಮೇಲೆ ನೆಲದ ಮೇಲೆ ಎಷ್ಟೇ ನೀರಿದ್ರು ಸಖತ್ತಾಗಿ ಕ್ಲೀನ್ ಮಾಡುತ್ತೆ. ಇದು ನಿಮ್ಗೆ 10 ಲೀಟರ್ಸ್ ಇಂದ 80 ಲೀಟರ್ಸ್ ತನಕ ಸಿಗುತ್ತೆ. ಇದು 1 ಇಯರ್ ಗ್ಯಾರಂಟಿ, 10 ಇಯರ್ ವ್ಯಾರಂಟಿ ಇದೆ. ಮತ್ತೆ ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ನಿಮ್ ಮನೆ ಕ್ಲೀನ್ ಆಗ್ಬೇಕು ಅಂತ ಅಂದ್ರೆ ಹಾಟ್‌ಸ್ಟಾರ್ ವಾಕ್ಯೂಮ್ ಕ್ಲೀನರ್ ನ ತಗೊಳ್ಳಿ. ಹಾಗೆ ಇದನ್ನ ಆನ್ಲೈನ್ ಅಲ್ಲೂ ಕೂಡ ಆರ್ಡರ್ ಮಾಡಬಹುದು. ಅದರ ವೆಬ್ಸೈಟ್ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೀನಿ. ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಬೇಕು ಅಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೂಪರ್ ಬೇಬಿ. ಹಾಗೆ ಥ್ಯಾಂಕ್ ಯು ಸೋ ಮಚ್ ಬೇಬಿ.